ನಮ್ಮ ಇಂಡಸ್ಟ್ರಿ ಹೊಸ ಹೀರೋ ಲವರ್ ಬಾಯ್ ಚಾಕ್ಲೇಟ್ ಹೀರೋ ಚಿಕನ್ ಪಿಕ್ಚರ್ ನೋಡಿ ಹೇಳ್ಬೇಕಂದ್ರೆ ಡಾರ್ಕ್ ಚಾಕ್ಲೇಟ್ ಎರಡು ಕಾಲು ಗಂಟೆ ಚಿಕ್ಕಣ್ಣ ಸಿನಿಮಾ ಅಂದ್ರೆ ನಿಮ್ಮ ನಗಿಸ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡೆ ಬರ್ತೀರಾ, ಆ ನಂಬಿಕೆಯಲ್ಲೂ ಮೋಸ ಹೋಗಲ್ಲ. ನಿಮ್ಗೆ ಸರ್ಪ್ರೈಸ್ ಆಗೋದೇನು ಅಂದರೆ ಒಂದು ಇಮೋಷ್ನಲ್ ಸೀನ್ನ ಚಿಕ್ಕಣ್ಣ ಅವ್ರಿಗೆ ಇಷ್ಟು ಅದ್ಭುತವಾಗಿ ನಟನೆ ಮಾಡಿ ನಮಗೆ ನಮ್ಗೆಲ್ಲರೂ ಒಂದು ಕ್ಷಣ ಕಣ್ಣಲ್ಲೇ ನೀರು ಬರೋದು ಆ್ಯಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ ಅವ್ರಲ್ಲಿ ಅಂದರೆ 15 ವರ್ಷ ನೋಡ್ತಾ ಇದೀವಲ್ಲ ಚಿಕ್ಕಣ್ಣ ಅವ್ರು ಇದು ಮಾಡಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ, ತುಂಬ ಖುಷಿ ಆಯಿತು. ಆಮೇಲೆ ಅವ್ರದ್ದು ಒಂದು ಸಾಂಗಲ್ಲಿ ನಿಜ ಹೇಳಬೇಕು ಅಂದರೆ ನಾನೊಬ್ಬನೇ ಅಲ್ಲ, ನಾವೆಲ್ಲರೂ ಮಾತಾಡ್ಕೊತಾ ಇದ್ದೀವಿ. ಪ್ರಭುದೇವ ಥರ ಕಾಣಿಸ್ತಾರೆ, ಸೊ ಆಗಲೇ ಶಾರುಖ್ ಖಾನ್ ಆಯಿತು, ಈಗ ಪ್ರಭುದೇವ ಅವ್ರಿಗೂ ಹೋಲಿಸ್ತಾರೆ. ನೆಕ್ಸ್ಟು ಯಾರ್ಯಾರಿಗೆ ಹೊಟ್ಟೆ ಕೊಡಿತೀವಿ ಚಿಕ್ಕಣ್ಣ? ನಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಹೀರೋಗಳನ್ನ ಹೋಲಿಸಿದ್ದಾರೆ ಬಹಳ ಚೆನ್ನಾಗಿ, ಅದನ್ನ ಕ್ಯಾರಿ ಮಾಡಿದ್ದಾರೆ. ಮೇನ್ ಥಿಂಗ್ ಅದನ್ನ ಕ್ಯಾರಿ ಮಾಡೋದು ಇಂಪಾರ್ಟೆಂಟು. ನಮ್ಮ ಭೀಮಣ್ಣ ಆಗಲಿ ಅಥವಾ ಕರಿಸುಬ್ಬುವರಾಗಲಿ ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಪಾತ್ರನೂ ಭಾಳ ಚೆನ್ನಾಗಿ ಸೃಷ್ಟಿ ಮಾಡಿದ್ದಾರೆ. ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲೂ ಬೋರ್ ಆಗಲ್ಲ ಸಿನಿಮಾ. ನಗಿಸ್ತಾ ಇರ್ತಾರೆ, ಅಳಿಸ್ತಾರೆ, ಎಲ್ಲ ಇಮೋಷನ್ಸು ಇದೆ, ಎಲ್ಲರೂ ಬಂದು ನೋಡಿ ಹರಿಸಿ ಹಾರೈಸಿ. ಆಮೇಲೆ ಹಂಗೆ ನಮ್ಮ ಪರಮಣ್ಣ ಅವರು ಹೀರೋಯಿನ್ ಅವರು ಡೈರೆಕ್ಷನ್ ಪ್ರೊಡಕ್ಷನ್ ಎಲ್ಲರೂ ಅವ್ರ ಕೆಲಸ ತುಂಬ ಚೆನ್ನಾಗಿ ಎಲ್ಲರೂ ಒಳ್ಳೆಯದಾಗಿರ್ಬೇಕು. ನಮ್ಮ ಚಿಕ್ಕಗೆ ಶಾರುಖ್ ಖಾನ್ ಶಾರುಖ್ ಖಾನ್ ಫೋನಲ್ಲೆಲ್ಲ ಚೇಂಜ್ ಮಾಡ್ಬಿಡ್ತೀವಿ ಶಾರುಖ್ ಖಾನ್ ಅಂತ ಹೇಳಿ. ಚಿಕ್ಕಣ್ಣ ಹೇಳಿ, ಗೆಳೆಯರ ಒಂದು ಸಾಥ್, ಬಹಳ ದಿನಗಳ ಕನಸು, ಒಂದು ಜರ್ನಿ, ದೊಡ್ಡ ಜರ್ನಿ. ಇಲ್ಲ ನಿಜವಾಗ್ಲು ಖುಷಿ ಆಗ್ತದೆ, ಯಾಕಂದ್ರೆ ಇದೇ ಒಂಥರ ಸೆಲೆಬ್ರಿಟಿ ಶೋ ಇದ್ದಂಗಿದೆ. ನನಗೆ ಅಷ್ಟು ಜನ ಬಂದು ನಡೆಸ್ತಾ ಇದ್ದಾರೆ. ಈಗ ಸಿನಿಮಾ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಆಲ್ರೆಡಿ ತುಂಬ ಮಾತಾಡಿದ್ದೀನಿ. ಏನಿದ್ರು ನಮ್ಮ ಸಿನಿಮಾ ನಿಮ್ಮ ಮುಂದೆ ಬಂದಿದೆ, ನೀವು ನೋಡಬೇಕು, ನಿಮ್ಮ ಅಭಿಪ್ರಾಯಗಳು ಹೇಳಬೇಕು. ಆಮೇಲೆ ಒಂದಷ್ಟು ಬುಕ್ಕಿಂಗು ಅದು ಇದು ಅಂತ ಇದ್ರಲ್ಲ, ನಿಜವಾಗ್ಲೂ ಅದು ಖುಷಿ ಆಯಿತು. ಯಾಕೆಂದರೆ ಸ್ಟಾರ್ ಸಿನಿಮಾಗಳಿಗೆ ಅಷ್ಟೇ ಬುಕ್ಕಿಂಗು, ನಮ್ಗಳಿಗೆಲ್ಲ ಆಗಲ್ಲ ಅಂತ ನಿಜವಾಗ್ಲೂ ಹಂಗೆ ಅಂದ್ಕೊಂಡಿದ್ದೆ. ಬಟ್ ಯಾರ್ಯಾರು ಬುಕ್ ಮಾಡ್ಕೊಂಡು ಎಲ್ಲ ನೋಡಿದ್ದೀರಾ, ನಿಜವಾಗ್ಲೂ ತುಂಬ ಥ್ಯಾಂಕ್ಸ್. ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ, ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ಒಂದು ಚಿಕನ್ ಬರೋದು ನಾವೆಲ್ಲ ಹೇಳಬೇಕು, ಯಾಕಂದರೆ ಸಾಮಾನ್ಯವಾಗಿ ಒಂದು ಟಾಪ್ ಬರುತ್ತೆ ನಮ್ಮ ಇಂಡಸ್ಟ್ರಿಯಲ್ಲಿ, ಬರೀ ಬ್ಯಾಕ್ಗ್ರೌಂಡ್ ಇರೋರು ಮಾತ್ರ ಬೆಳೀತಾರೆ ಇಂಡಸ್ಟ್ರಿಯಲ್ಲಿ. ನಿಜವಾಗ್ಲೂ ತುಂಬ ಕಷ್ಟಪಟ್ಟು ತುಂಬ ಲಾಸೆ ಇಟ್ಕೊಂಡು ತುಂಬ ಕಷ್ಟದಿಂದ ಬಂದಿರೋ ಚಿಕಣ್ಣ, ನೀವೆಲ್ಲ ಸೇರಿ ಅವ್ನು ಅರಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಬೇಕು.